ಏಟೋ ನಿನ್ನ ರಾಜಕೀಯ ಸೇರಿದಾಗಲ್ಲ ಹೊಡೆದಿದ್ರೆ ಇವತ್ತು ಜನರ ನಂಬಿಕೆನ ನಿನ್ನ ಜೀವನಕ್ಕೆ ಅಪಾಯ ಮಾಡ್ಕೋತಾ ಇರಲಿಲ್ಲ. ನಿನ್ನ ಆದರ್ಶ ನೋಡಿ ನೀನು ರಾಜಕೀಯ ಅನ್ನೋ ಕೊಚ್ಚನ್ನ ಕ್ಲೀನ್ ಮಾಡ್ತೀಯ ಅನ್ಕೊಂಡಿದ್ದೆ, ಆದರೆ ನೀನು ಅದೇ ಕೊಚ್ಚೆಯಲ್ಲಿ ಬಿದ್ದು ಹೊರಳಾಡ್ತೀಯ ಅನ್ಕೊಂಡಿರಲಿಲ್ಲ. ಜನ ನಿನ್ನ ಮೆಚ್ಚಿ ಆರಿಸಿ ಕಳಿಸಿದ್ದು ನಮ್ಮ ಇಚ್ಛೆ ಪೂರೈಸುವಂತ, ಆದ್ರೆ ಈ ಥರ ಕೊಚ್ಚೆ ತಿನ್ನು ಲುಚ್ಚ ಕೆಲಸ ಮಾಡುವಂತಲ್ಲ. ಲವ್, ನಾನು ದುಡ್ಡು ತಗೊಂಡಿದ್ದು ಜನರು ಉದ್ದಾರಕ್ಕೆ ಕಣೋ. ಒಳ್ಳೆ ಹಾಲು ಕುಡಿದ ಮಕ್ಕಳೇ ಬದುಕೋದಿಲ್ಲ, ಇನ್ನು ಕಳ್ಳಿ ಹಾಲು ಕುಡಿದ ಮಕ್ಕಳು ಬದುಕ್ತಾರ? ಗೊಬ್ಬರದಿಂದ ಅಕ್ಕಿ ಬೆಳಿಬೋದು, ಆದ್ರೆ ಗೊಬ್ಬರನೇ ಅನ್ನ ಅಂತ ತಿನ್ನೋಕೆ ಸಾಧ್ಯನಾ? ರಾಜಕೀಯದವರು ಜನರು ಕೂಡ ಲಂಚ ತಿಂತಾರೆ, ಸರ್ಕಾರ ಕೂಡ ಬಟ್ಟೆ ತಿಂತಾರೆ, ಮಕ್ಕಳು ಕೂಡ ಊಟನೂ ತಿಂತಾರೆ, ಆದರೆ ಗೊಬ್ಬರನೂ ತಿಂತಾರೆ ಅಂತ ಇವತ್ತೇ ಗೊತ್ತಾಗಿದ್ದು, ಅದು ನಿನ್ನಿಂದ. ಸತ್ಯ, ಹಣಕ್ಕೋಸ್ಕರ ಒಬ್ಬ ಸೂಳನ್ನು ಮೈ ಮಾರ್ಕೋತಾಳೆ, ಆದರೆ ಮನಸ್ಸಾಕ್ಷಿನ ಯಾರು ಮಾರ್ಕೊಳ್ಳಲ್ಲ. ನೀನು ಅವಳಿಗಿಂತ ಕಡಿಯಾದಿಯಲ್ಲೋ. ಶಟ್ ಅಪ್. ಅದು ನನ್ನ ಇಷ್ಟ, ನಾನೇನು ಬೇಕಾದ್ರೂ ಮಾಡ್ತೀನಿ, ಅದ್ರ ಕೆಳಗೆ ನೀನೇ ಅವನು. ನಿನಗೆ ನನ್ನ ಸ್ನೇಹ ಬೇಕು ಅನ್ನೋ ಹಾಗಿದ್ರೆ ಇಲ್ಲಿರು, ಇಲ್ಲಾಂದ್ರೆ. ಹಾಗಾದ್ರೆ ನನ್ನ ನಿರ್ಧಾರನೂ ಕೇಳು. ಸುಳ್ಳಿಗೆ ಸತ್ಯದ ಲೇಪನ ಕೊಟ್ಟು ಸೂತ್ಕ ಹಿಡಿದ್ರು ಸತ್ಯಮೇವ ಜೊತೆ ಪತ್ರಿಕೆನ ನಿನ್ನ ಸರ್ವನಾಶದಿಂದ ಸ್ವಚ್ಛ ಮಾಡ್ಕೋತೀನಿ. ಎಸ್. ಸತ್ಯದ ಬೆಂಕಿ ಹೇಗ ತೂರಿತಾ ಇದೆ? ಇದು ಬೆಂಕಿಯಲ್ಲ, ಕರಗಸ. ಹೋಗವಾಗ್ಲೂ ಕುಯ್ಯತ್ತೆ, ಬರವಾಗ್ಲೂ ಕುಯ್ಯತ್ತೆ. ಆಗ ನಾನು ಬಂದೆ ಅಂತ, ಈಗ ನೀನ್ ಬಿಟ್ಟು ಹೋದೆ ಅಂತ. ಏನ್ ಮಾಡೋದು, ನಿನ್ ಜೊತೆ ಸೇರಿದ ಮೇಲೆ ಕುರುಡ ಕೆರ್ಕೊಂಡು ಹುಣ್ಣು ಮಾಡ್ಕೊಂಡಂಗಾಯ್ತು. ಡೋಂಟ್ ವರಿ, ನಿನ್ನ ಮೈಯಲ್ಲಿ ಹುಣ್ಣಾಗೋಕ್ ಮುಂಚೆ ಆ ಗರ್ಗಸದ ಹರಿತಾನ ಸವಸ ಹಾಕ್ಬಿಡ್ತೀನಿ. ಅವನು ಸವಿಬಾರ್ದು, ಕೂತ್ ಕಡೆನೆ ತುಕ್ಕಿಡಿಬೇಕು. ಬಿಕಾಸ್ ಹಿ ವಾಸ್ ಮೈ ಫ್ರೆಂಡ್. ಓಕೆ. ವೀರೇಂದ್ರ ವರ್ಮನ ಜೀವನದ ಲಗ್ನ ಸತ್ಯ. ಸತ್ಯ ಅದು ನಮ್ಮ ಬರವಣಿಗೆಯಲ್ಲಿದೆ, ಆದರೆ ಜನರ ಜೀವನದಲ್ಲಿಲ್ಲ. ಯಾಕೆಂದ್ರೆ ಶ್ರೀಮಂತ್ಗೆ ಸತ್ಯ ಅನ್ನೋ ಬೀಜನ ಹೂತಾಕಾಯ್ತು. ಬಟ್ ಒಂದ್ಸಲ ಕಾನೂನಿನ ಮಳೆ ಬಿದ್ರೆ ಸತ್ಯ ಮತ್ತೆ ಮೊಳೆಯುತ್ತೆ, ಮರವಾಗಿ ಬೆಳೆಯುತ್ತೆ. ಮಳೆ ಬಿದ್ರೆ ಸತ್ಯದ ಜೊತೆ ಸುಳ್ಳು ಅನ್ನೋ ಅಣಬೆಗಳು ಹುಟ್ಟುತ್ತೆ. ಹಸ್ತಿರ ಜನ ಮೊದಲು ಅದನ್ನೇ ಆರಿಸ್ಕೊಳ್ಳುತ್ತೆ. ಅದು ಒಂದು ದಿನದ ಕತೆ, ಆದ್ರೆ ಮರದ ನೆರಳು ಶಾಶ್ವತ. ಇವತ್ತಿನ ಜೀವನದ ಬಗ್ಗೆ ನಂಬಿಕೆ ಇಲ್ದಿರೋ ಜನ ಸತ್ಯನ ಹೇಗ್ರಿ ನಂಬ್ತಾರೆ? ನಂಬಬೇಕು, ನಂಬಿಕೆನೇ ಜೀವನ. ಸಾವಿರ ಸುಳ್ಳು ಹುಟ್ಟಿದ್ರು ಗೆಲುವು ಮಾತ್ರ ಸತ್ಯಕ್ಕೇನೆ. ಅದಕ್ಕೆ ದೊಡ್ಡವರು ಸತ್ಯಮೇವ ಜಯತೆ ಅಂದಿದ್ದು. ಆಯ್ತು.